ಶಿವಮೊಗ್ಗ ನಗರದಲ್ಲಿ ಇದು ಸಂಪೂರ್ಣ ಪೂರ್ಣ ನಿಯೋಜಿತ. ಈಗಾಗಲೇ PFI ಈಗಾಗಲೇ ಬ್ಯಾನ್ ಆಗಿದೆ. ಆ ಸಂಘಟನೆಯ 7 ಜನ ಪ್ರಮುಖರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈಗಾಗಲೇ ಆ 7 ಜನದಲ್ಲಿ 3 ಜನ ಪೊಲೀಸ್ ಇಲಾಖೆಯವರು ಅರೆಸ್ಟ್ ಮಾಡಿದ್ದಾರೆ. ಒಬ್ಬ ಹಿದಾಯತ್ ಅಂತ, ಇನ್ನೊಬ್ಬ ಅನ್ವರ್ ಅಂತ, ಮೂರನೆಯವನು ಮುಬಾರಕ್ ಅಂತ, ಇನ್ನು 4 ಜನ ತಪ್ಪಿಸ್ಕೊಂಡಿದ್ದಾರೆ. ಅವ್ರನ್ನ ಹುಡುಕಂಥ ಪ್ರಯತ್ನ ಡಿಪಾರ್ಟ್ಮೆಂಟ್ ಮಾಡ್ತಾ ಇದೆ. ಅದರಲ್ಲಿ ಒಬ್ಬ ಇಮ್ರಾನ್, ಇನ್ನೊಬ್ಬ ಇರ್ಫಾನ್, ಮೂರನೇನು ನಬಿ, 4ನೇನು ಅಬ್ದುಲ್ಲಾ. ಈ ವರದಿ ಈಗಾಗಲೇ ನಾನು ಮಾತ್ರ ಕೊಡ್ತಾ ಇರೋದಲ್ಲ, ಈ ವರದಿ ಆಗಲೇ ಗುಪ್ತಚರ ಇಲಾಖೆಯ ಮುಖಾಂತರ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೂ ಕೂಡ ಈಗಾಗಲೇ ಹೋಗಿದೆ. ಇದು ಈ ವರದಿ ಹೋಗಿದೆ. ಹಾಗಾಗಿ ತಕ್ಷಣ ಶಿವಮೊಗ್ಗ ಜಿಲ್ಲಾ ರಕ್ಷಣಾಧಿಕಾರಿಗಳು ಇವರಷ್ಟು ಜನರ ಮೇಲೂ ಕೂಡ ಒಂದು ಚಾರ್ಜ್ ಶೀಟ್ ಹಾಕಿ ಅವ್ರನ್ನ ಉಳಿದವ್ರನ್ನು ಕೂಡ ಅರೆಸ್ಟ್ ಮಾಡೋಂಥ ಪ್ರಯತ್ನವನ್ನು ನಡೆಸಿ ಇದ್ರ ಬಗ್ಗೆ NIA ಕೊಡೋ ತನಕನೂ ಕೂಡ ರಾಜ್ಯ ಸರ್ಕಾರ ಇದನ್ನು ಗಂಭೀರವಾಗಿ ಇದರ ತನಿಖೆ ನಡೆಸಬೇಕು. ಇನ್ಯಾರ್ಯಾರು ಇನ್ನೂ ಕೂಡ ತಪ್ಪಿತಸ್ಥರಿದ್ದಾರೆ ಅವರೆಲ್ಲರ ಬಗ್ಗೆಯೂ ಕೂಡ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಯಾಕೆಂತಂದರೆ ಎಷ್ಟು ಮಟ್ಟಿಗೆ ಈ ಗೂಂಡಾಗಳು ಮೆರವಣಿಗೆಯಲ್ಲಿ ನಡ್ಕೊಂಡಂಥ ರೀತಿ ನೋಡಿದ್ರೆ ಇದಕ್ಕೆ ರಾಜ್ಯ ಸರ್ಕಾರದ ಕುಮ್ಮಕ್ಕೂ ಇದೆಯೇನೋ ಅನ್ನೋಂಥ ಅನುಮಾನ ಬರ್ತಾ ಇದೆ ನನಗೆ. ಪೊಲೀಸ್ ಇಲಾಖೆಯ 6 ಜನ ಪೊಲೀಸ್ನವರಿಗೆ ಸಾಕಷ್ಟು ಕಲ್ಲೇಟು ಲಾಠಿ ಏಟುಗಳಿಂದ ಗಾಯಗೊಂಡಿದ್ದಾರೆ. ಅದನ್ನ ಬಹಳ ಬಹಿರಂಗ ಮಾಡಬಾರ್ದು ಅಂತ ಮುಚ್ಚಿಡಂಥ ಪ್ರಯತ್ನ ನಡೆಸಿ ಒಬ್ರನ್ನೋ ಇಬ್ರನ್ನೋ ಶಿವಮೊಗ್ಗ ಮೆಗಾನ್ ಹಾಸ್ಪಿಟ್ಲಲ್ಲಿ ಸೇರಿಸಿದರು. ನಾವು ಭಾರತೀಯ ಜನತಾ ಪಾರ್ಟಿ ತಂಡ ಮೆಗಾನ್ ಹಾಸ್ಪಿಟ್ಲಿಗೆ ಹೋಗೋಷ್ಟೊತ್ತಿಗೆ ಅವ್ರನ್ನಾಗಲೇ ಅಲ್ಲಿಂದ ಡಿಸ್ಚಾರ್ಜ್ ಮಾಡಿಬಿಟ್ಟಿದ್ದರು. ಅಲ್ಲಿಯ ಡಾಕ್ಟರ್ಗಳನ್ನ ಕೇಳಿದಾಗ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿದ್ದಾರೆ ಸರ್ ಅಂದರು. SP ಅವ್ರು ಕೇಳಿದಾಗ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿರಬಹುದು ಸರ್, ಎಲ್ಲಿ ಹೋಗಿದ್ದಾರೆ ಅಂತಂದರೆ ಅವ್ರ ಮನೆಗೆ ಹೋಗಿರ್ಬೋದು ಅಂದರು. ಎಲ್ಲಿದ್ದಾರೆ ಅಡ್ರೆಸ್ ಕೊಡಿ ಅಂತ ಇವತ್ತಿನ ತನಕ ಅಡ್ರೆಸ್ ಕೊಟ್ಟಿಲ್ಲ. ಯಾಕೆಂತಂದರೆ ಅವ್ರ ಗಾಯಗಳು ಹೆಂಗೆಂಗಾಗಿದೆ ಏನು ಹೆಂಗತೆ ಅಂತ ಅಂದ್ಕೊಂಡು ಶಿವಮೊಗ್ಗ ನಗರಕ್ಕೆ ಜನಕ್ಕೆ, ರಾಜ್ಯದ ದೇಶ ಜನರಿಗೆ ಮುಚ್ಚಂಥ ಪ್ರಯತ್ನ ರಾಜ್ಯ ಸರ್ಕಾರ ಪೊಲೀಸ್ನವರಿಗೆ ಪೆಟ್ಟಾಗಿದ್ದು ಮುಚ್ಚಂಥ ಪ್ರಯತ್ನವನ್ನು ಇವ್ರು ನಡೆಸ್ತಾ ಇದ್ದಾರೆ. ನಿಮ್ಮೆಲ್ಲ TV ಕ್ಯಾಮ್ರಾಗಳೆಲ್ಲ ನಾವೆಲ್ಲ ನೋಡಿದ್ದೀವಿ, TVಗಳಲ್ಲೂ ಕೂಡ ನೋಡಿದ್ದೀವಿ. ಯಾರು ನಾಗರಿಕರಿಗೆ ರಕ್ಷಣೆ ಕೊಡಬೇಕಾದಂಥ ರಕ್ಷಣಾಧಿಕಾರಿಗಳು ಇದ್ದಾರೋ ಅವರೇ ತಮ್ಮ ಜೀವವನ್ನು ಉಳಿಸ್ಕೊಂಡೋದಕ್ಕೋಸ್ಕರ ಈ ಗೂಂಡಾಗಳಿಂದ ತಪ್ಪಿಸ್ಕೊಂಡು ಓಡೋಗೋಂಥ ಪರಿಸ್ಥಿತಿ ಆ ಮೆರವಣಿಗೆಯಲ್ಲಿ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಜೊತೆಗೆ ಮೆರವಣಿಗೆಯಲ್ಲಿ ಹೋಗೋಂಥ ಸಂದರ್ಭದಲ್ಲಿ ಮಚ್ಚು ಲಾಂಗು ಎಲ್ಲವನ್ನು ಹಿಡ್ಕೊಂಡು ಹೋದರು. ಅವ್ರು ಯಾವ ಪೊಲೀಸ್ನವ್ರದ್ದು ಕೂಡ ಭಯ ಇರಲಿಲ್ಲ. ಇದೆಷ್ಟರ ಜೊತೆಗೆ ಬಹಳ ನೋವಿನ ಸಂಗತಿ ಅಂತಂದರೆ ಡಾಕ್ಟರ್ ಪರಮೇಶ್ವರ್ ಅವರು ಗೃಹ ಸಚಿವರು ಇದೊಂದು ಸಣ್ಣ ಘಟನೆ ಅನ್ನಂತ ಮಾತನ್ನು ಹೇಳಿ
ಈ ರಾಷ್ಟ್ರದ್ರೋಹಿ ಭಯೋತ್ಪಾದಕ ಸಂಘಟನೆಗೆ ನೇರವಾಗಿ ಬೆಂಬಲ ಕೊಟ್ಟಿದ್ದಾರೆ. ನಾನು ಅದಕ್ಕೋಸ್ಕರ ಮಾನ್ಯ ಪರಮೇಶ್ವರ್ ಅವರು ತಕ್ಷಣ ಅವರ ಗೃಹಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ. ಇದಷ್ಟೇ ಅಲ್ಲದೇ ಎಲ್ಲರೂ ನೋಡಿದಂಥ ಅಂಶ, ರಾಷ್ಟ್ರದ್ರೋಹಿ ಚಟುವಟಿಕೆಗಳಲ್ಲಿ ಅಖಂಡ ಭಾರತಕ್ಕೆ ಮಧ್ಯೆ ಹಸಿರು ಬಣ್ಣವನ್ನು ತುಂಬಿ ಯಾರು ಒಂದು 5,000 ಹೆಚ್ಚಿಗೆ ದೇವಸ್ಥಾನಗಳನ್ನು ಪುಡಿ ಮಾಡಿದನೋ ಆ ರಾಷ್ಟ್ರದ್ರೋಹಿ, ಧರ್ಮದ್ರೋಹಿ, ಅನೇಕ ನಮ್ಮ ಹೆಣ್ಮಕ್ಕಳಿಗೆ ಅತ್ಯಾಚಾರ ಮಾಡನೋ ಅಂತ ಔರಂಗಜೇಬನ ಫೋಟೋ ಮಧ್ಯೆ ಇಟ್ಟು ಇದ್ರ ಸಾಬ್ರ ಸಾಮ್ರಾಜ್ಯ ಅಂತ ಬ್ಯಾನರ್ ಕೂಡ ಹಾಕ್ಕೊಂಡು ಹೋಗಿದ್ದನ್ನು ಇಡೀ ರಾಜ್ಯ ನೋಡಿದೆ. ಆದರೆ ಪೊಲೀಸ್ ಇಲಾಖೆಯವರಿಗೆ, ಪರಮೇಶ್ವರ್ ಅವರಿಗೆ ಅದು ಯಾಕೋ ಕಣ್ಣಿಗೆ ಬೀಳಲಿಲ್ಲ. ಇದ್ರ ಮಧ್ಯೆ ಅಮಾಯಕ ಹಿಂದೂ ಯುವಕರದ ಬಂಧನ ಆಗಿದೆ. ಬಂಧಿಸಿ ಅವ್ರು ಏನೇನು FIR ಹಾಕಿದಾರೋ, ಏನೇನು ಸೆಕ್ಷನ್ ಹಾಕಿದ್ರು ನನಗಿನ್ನೂ ಗೊತ್ತಿಲ್ಲ. ನಾನು ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಒತ್ತಾಯ ಮಾಡ್ತೇನೆ, ಆ ಬಂಧನ, ಅಮಾಯಕ ಯುವಕರ ಬಂಧನ ಆಗಿರೋದು, ಹಿಂದೂ ಯುವಕರ ಬಂಧನ ಆಗಿರೋದು, ಇದು ಬೇಕು ಅಂತೇ ಈ ರಾಷ್ಟ್ರದ್ರೋಹಿಗಳು ಆ ಯುವಕರನ್ನ ಸಿಕ್ಕಿಸಿರೋದು. ಇದು ಶಿವಮೊಗ್ಗ ಒಂದು ರೀತಿಯ ಭಯೋತ್ಪಾದಕರ ತಾಣ ಆಗ್ತಾಯಿದೆ. ನಾನು ಅದಕ್ಕೋಸ್ಕರ ಮೊನ್ನೆ ನಮ್ಮ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯಿಂದ ಈ ಹಿಂದೂ ವಿರೋಧಿ ದುಷ್ಕೃತ್ಯವನ್ನು ಖಂಡನೆ ಮಾಡೋಂಥ ಸಭೆಯಲ್ಲಿ ಸ್ಪಷ್ಟ ಮಾಡಿದ್ದು ಇದೇ ಕಾರಣಕ್ಕೇನೆ. ಈ ರೀತಿ ವಾತಾವರಣ ಸೃಷ್ಟಿಯಾಗಿದೆ. ನಾಳೆ ಮುಖ್ಯಮಂತ್ರಿಗಳು ಅವ್ರ ಮಗಂದು ಕೊಲೆ ಆದರೆ ಏನಾಗುತ್ತೋ ಗೊತ್ತಿಲ್ಲ. ಅದೇ ರೀತಿ DCM ಅವರ ತಮ್ಮ ಸುರೇಶ್ ಅವ್ರ ಕೊಲೆ ಆದರೂ ಏನೋ ಅದು ಗೊತ್ತಿಲ್ಲ. ಇದು ಜಾಗೃತಿ ಆಗಬೇಕು ಅನ್ನೋಂಥ ಅಂಶ ನಾನು ಅವತ್ತು ಹೇಳಿದ್ದೌದು, ಇವತ್ತು ಅದನ್ನೇ ಮತ್ತೆ ಪುನರುಚ್ಚಾರ ಮಾಡ್ತಾ ಇದ್ದೀನಿ. ಇವತ್ತೇನಾಗ್ತಾ ಇದೆ, ಯಾರೋ ಅಮಾಯಕರನ್ನ ಅದರಿಂದ ತಪ್ಪಿಸ್ಕೊಂಡು ಹೋಗಿ ಹರ್ಷಂದಾಯಿತು, ಗೋವಿಂದ ರಾಜದಾಯಿತು, ರುದ್ರೇಶಂದಾಯಿತು, ಪಟ್ಟಿ ಕೊಡ್ತಾ ಹೋಗ್ಬೋದು. ಆದರೆ ಇವ್ರ ಮಕ್ಕಳ ಕೊಲೆಗಳಾದಾಗ ನೋವಾಗತ್ತಾ ಅಂತ ಒಂದು ಭಯ ನನಗೂ ಕೂಡ. ಇದಾಗಬಾರ್ದು. ಮುಖ್ಯಮಂತ್ರಿಗಳ ಮಗನೋ ಅಥವಾ DCM ಮಗನೋ ಅವರ ಫ್ಯಾಮಿಲಿಯಿಂದ ಆಗಬಾರ್ದು. ಅದಕ್ಕೋಸ್ಕರನೇ ರಾಜ್ಯ ಸರ್ಕಾರ ತಕ್ಷಣ ಆ ಕಡೆ ಗಮನ ಕೊಟ್ಟು ಯಾರ್ಯಾರು ಭಯೋತ್ಪಾದಕ ಚಟುವಟಿಕೆಗಳು ಇದಾರೋ ಅವ್ರ ಬಗ್ಗೆ ಕ್ರಮ ತಗೋಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಭಯೋತ್ಪಾದಕ ತಾಣವನ್ನು ಆದರೆ ಶಿವಮೊಗ್ಗ ಇನ್ನೇನೇನು ಆಗ್ಬೋದು ಅನಾಹುತಗಳು ಅನ್ನೋದನ್ನು ರಾಜ್ಯ ಅನ್ನೋಂಥ ಅಂಶವನ್ನು ತಿಳಿಸ್ತಾ ತಕ್ಷಣ ರಾಜ್ಯದ ಮುಖ್ಯಮಂತ್ರಿಗಳು ಈ ಘಟನೆ PFI ಇದರಲ್ಲಿ ಭಾಗವಹಿಸಿರೋದು ಖಚಿತ ಆಗಿರೋದ್ರಿಂದ NIA ಇದನ್ನು ಕೊಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ಈ ಘಟನೆ ಬಗ್ಗೆ ನಾನು ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.